ISO 21. ಕೋಗಿಲೆಯ ಕುಹು ಚಿಲಿಪಿಲಿಯ ನಾದ ಕೇಳಿದರೆ ನನ್ನ ಮೈಯೆಲ್ಲ ಝೇಂಕಾರಗೊಳ್ಳುತ್ತಿದೆ. ಇಂಥ ಯಾವತ್ತು ಸ್ಥಳವನ್ನು ನೋಡಿದರೆ ಎಷ್ಟೊಂದು ಪ್ರಶಾಂತವಾಗಿದೆಯಲ್ಲ. ಇಂದಿನಿಂದ ಅದು ನಿನ್ನಗೆ ಶಾಂತ ಸ್ಥಳವು ಕೂಡ ಆಗಬಹುದು. ಏಯ್, ಯಾರು ನೀನು? ನಾನೇ ನಿನ್ನ ಕೆಂಬಣ್ಣದ ಕೆಂದುಟಿಯ ಕಂಪನ್ನೀರಲು ಬಂದ ರಸಿಕ ನಾನು. ಕೆಂಗುಲಾಬಿ ಅಂತ ಕೆನ್ನೆಯ ಮೇಲೆ ಪ್ರೇಮದ ಮುತ್ತಿನ ಮಳೆಗರಿಯಲು ಬಂದ ಪ್ರೇಮಿ ನಾನು. ಸಿಕ್ಕ ಪ್ರೇಮಿ ಸೌಂದರ್ಯ ಕಂಡು ಜೀವಿ ಕಲ್ಲು ಮೂರ್ತಿಯನ್ನು ಆರಾಧಿಸದೆ ಸಜೀವ ಸೌಂದರ್ಯ ಮೂರ್ತಿಯನ್ನು ಆರಾಧಿಸಲು ಬಂದ ಸೌಂದರ್ಯ ಆರಾಧಕ ನಾನು. ಸಿಕ್ಕ ಪ್ರೇಮಿ ಸೌಂದರ್ಯ ರಾಧಕನೆಂದು ಹೇಳ್ತಿರುವ ನೀನಬ್ಬ ಮನುಷ್ಯರಲ್ಲ, ಮೋಡ ನೀನು. ಮೂಡ ನಾನಲ್ಲ, ಮಂಜುಳ ಎಂಬ ಭೂಮಿಯನ್ನು ಸಿಗೋಳಿಸಲು ತುಂಬಿ ನಿಂತಿರುವ ಮೋಡ. ಮೋಡಕ್ಕೆ ಯಾವ ತಂಪು ಇಲ್ಲ. ಇದಕ್ಕೆ ಕೈ ಹಾಕದೆ ಯಾವತ್ತು ಕೈ ಹಾಕಬೇಡೋ, ದುಷ್ಟನಾಗದಿರು. ದುಷ್ಟನಾದಲ್ಲ, ನಿನ್ನ ಯೌವನವನ್ನು ವ್ಯರ್ಥಗೊಳಿಸದೆ ನನ್ನ ಗಪ್ಪಿಸು ಸ್ವರ್ಗ ಸುಖ ಅನುಭವಿಸೆಂದನ್ನುವ ಶಿಷ್ಟಾಚಾರನೆಂದು ಭ್ರಷ್ಟಾಚಾರವೆನ್ನು ಯಾವತ್ತೂ ಬಲಿಗೆ ಎಳೆಯಬೇಡ. ಬೆತ್ತಲಾಗದೆ ಸಾಗೋ ಇಲ್ಲಿದ್ದ.
ಕೊಳತ ಹಣ್ಣಿಗಿಂತ ಪಕ್ವಾದ ಹಣ್ಣ ಮೇಲಲ್ಲವೇ ಮಂಜುಳ? ಕೊಳೆತ ಹಣ್ಣು ಅಂತ ಅದನ್ನು ಯಾವತ್ತು ಅರಿಯದಿರೋ ಪಾಪಿ. ಆದರೂ ಗಿಣಿ ಕಚ್ಚಿದ ಹಣ್ಣು ಬಲು ಸಿಹಿ. ಸಮಾಜಕ್ಕೆ ಯಾವತ್ತು ಆ ರೀತಿ ತಿಳಿದುಕೊಳ್ಳೋದಿಲ್ಲ. ಕೊಳೆತ ಹಣ್ಣು ಅಂತ ತಿಳಿಯುತ್ತಿ ವಿನಃ ಗಿಣಿ ಕಚ್ಚಿದ ಹಣ್ಣು ಅಂತ ಅದನ್ನು ಅರಿತುಕೊಳ್ಳುವ ಮನುಷ್ಯರು ಈ ಸಮಾಜದಲ್ಲಿ ಇಲ್ಲ. ನೋಡಿ, ನಾನು ನಿಮ್ಮಲ್ಲಿ ಕೈ ಮುಗಿದು ಬೇಡ್ಕೊಳ್ತೀನಿ. ಒಂಟಿಯಾಗಿ ವಿಹಾರಕ್ಕೆ ಬಂದಿರುವ ಈ ಹೆಣ್ಣಿನ ಮೇಲೆ ಆಪತ್ಕಾಲವನ್ನು ಮಾಡದೆ ನೀವು ಸರಿಯಾದ ದಾರಿಗೆ ಹೋಗುವುದೇ ಅದು ಸರಿಯಾದ ದಾರಿ. ಬಹಿರಂಗದಲ್ಲಿ ನಾನು ನಿನ್ನ ಅಣ್ಣನೇನು ಆಗುವೆ, ಆದರೆ ಅಂತರಂಗದಲ್ಲಿ ನೀನು ನನ್ನ ಪ್ರೇಯಸಿಯಾದರೆ ಮಾತ್ರ. ಮುಟ್ಟಾಳ ಬಾಳಿದ್ರು ಯಾವತ್ತೂ ಬಾಳುವುದು. ಈ ಭಾರತದಲ್ಲಿ ಸೀತೆಯ ದ್ರೌಪದಿಯ ನಾಡಿನಲ್ಲಿ ಹುಟ್ಟಿರುವ ನಾನು ನಿನಗೆ ಈ ರೀತಿ ಗೈಯಲಾಗಲೇ ಅದೆಂದಿಗೂ ಸಾಧ್ಯನೇ ಇಲ್ಲ. ನಾನಾದರೂ ಸೀತೆ ದ್ರೌಪದಿಯರ ಗಂಡಂದಿರಾದ ರಾಮ ಪಾಂಡವರ ಜನಿಸಿದ ದೇಶದಲ್ಲಿಟ್ಟಿದವನಲ್ಲವೇ? ಬಾ, ನನ್ನಲ್ಲೊಂದಾಗು ಬಾ. ಅಯ್ಯೋ ದೇವರೇ, ಹಿರಣ್ಯಕಶಿಪುವನ್ನು ಕೊಂದ ಆ ಯಾವತ್ತು ನೀನು ಭಕ್ತ ಪ್ರಹ್ಲಾದನನ್ನು ಕಾಪಾಡಿದಂತೆ, ದ್ರೌಪದಿಯ ಸೀರೆಯನ್ನು ಸೆಳೆಯುವಾಗ ಕೃಷ್ಣನಾಗಿ ಬಂದಂತೆ, ಈ ದುಷ್ಟ ಕಾಮಕನ ಕೈಯಿಂದ ನನ್ನನ್ನು ಕಾಪಾಡಲು ಕೃಷ್ಣನಾಗಿ ಬಾ ತಂದೆ. ಬಾ ಕೃಷ್ಣ, ಬೇಗ ಬಾ. ಕೂಗಿದೊಡನೆ ಓಡಿ ಬರಲು ಕೃಷ್ಣನೆಂಬುವನೇನು ನಿನ್ನ ಮನೆ ಅನ್ನ ತಿನ್ನುವ ನಾಯಿ ಅಲ್ಲ. ನೋಡು, ಅರಿಯದ ಎಣ್ಣೆ ಇಲ್ಲಾರ ಬರಲಿಲ್ಲ. ನಾನು ನಿನ್ನನ್ನು ಬಿಡುವುದಿಲ್ಲ. ದೂರ ಸರಿದಿಲ್ಲೋ ದೂರ ಆತ್ಮ. ಒಂಟಿಯನ್ನು ಸಿಕ್ಕಿದೆ ಅಂತ ಈ ರೀತಿ ಮಾತನಾಡಲು ಬಂದರೆ ನಿನ್ನಂತರ ಜೊತೆ ಮಾತನಾಡಲು ಯಾವತ್ತು ಈ ಯುದ್ಧ ಗಟ್ಟಿಯಾಗಿ ನಿಂತಿದೆ. ಮಲ್ಲಿಗೆ ಎಂದಾದರೂ ಕಲ್ಲಾದಿತ್ತೆ, ಹೆಣ್ಣಿಗೆ ಅದೆಷ್ಟೇ ಪೌರುಷವಿದ್ದರೂ ಗಂಡಾದಿತ್ತೆ. ಈ ನಿನ್ನ ಕೋಮಲ ಕರಗಳಿರುವುದು ನನ್ನನ್ನು ಅಪ್ಪಲು ಒಡಿಯಲಲ್ಲ. ಈ ನಿನ್ನ ಮುದ್ದಾದ ಕಂದುಟಿಗಳಿರುವುದು ನನ್ನನ್ನು ಮುದ್ದಿಸಲು ನಿಂದಿಸಲಲ್ಲ. ಬಾ, ನನ್ನನ್ನು ಅಪ್ಪಿ ಮುದ್ದಾಡಿ ಮೈ ಮನಸ್ಸು ಬಾ. ಸರಿ ಆಚೆ, ಕರ ಮುಗಿದು ಕೇಳಿಕೊಂಡರೂ ನಿನ್ನಲ್ಲಿ ಕರುಣೆಯ ಯಾವತ್ತೂ ಮಾತೇ ಇಲ್ಲ. ಪಾಪಿ, ನೀನೊಬ್ಬ ಮನುಷ್ಯನ? ಯಾವತ್ತು ನನ್ನಂತೆ ನಿನಗೆ ಅಕ್ಕ ತಂಗಿಯರಿಲ್ಲವೇ? ಕಾಮದಿ ಬುಸುಗೂಡುವ ಕಾಳಿಂಗ ಸರ್ಪಕ್ಕೆ ನಿನ್ನ ಇವ ನೀತಿಯ ಪುಂಗಿಯನಾದ ನಾಟುವುದಿಲ್ಲ ನಾರಿ. ಈ ಬಿಸಿಲಲ್ಲಿ ನಾಗಿನಿಯಾಗಿ ನರ್ತಿಸುತ್ತ ನನ್ನ ಮನ ತಣಿಸುತ್ತ. ಕಾಮ ಜಂತು, ಯಾವತ್ತು ನಾನು ಒಂದು ಮಾತನ್ನು ಹೇಳ್ತೇನೆ ಕೇಳಿಕೊ. ಈ ನನ್ನ ಶೀಲ ನನಗೆ ಅರ್ಪಿಸಬೇಕಾದರೆ ನನ್ನ ಪ್ರಾಣ ಯಮನಲ್ಲಿಗೆ ಹೋದಾಗ ಮಾತ್ರ. ಗಪ್ಪಗಿರು ಬೆಪ್ಪ ಹುಡುಗಿ, ಈ ರಘುವಿನ ಅಪ್ಪಣೆ ಇಲ್ಲದೆ ಯಮನಪ್ಪನು ನಿನ್ನ ಪ್ರಾಣ ಮುಟ್ಟಲಾರ. ಹೋದರೂ ಎಂದು ನಿನಗೆ ಯಮನ ಸೇರುವ ಚಪಲವಿದ್ದರೆ ಈ ರಘುವಿನ ಕಾಮ ತುಷ್ಯ ತೀರಿದ ಬಳಿಕ ಹಬಲೇಮಿನ ಅತ್ಯಾಚಾರವಾದ ಆದರದಂತೆ ನಿರುವಳನ್ನು ನೆನೆ ಆ ನಿನ್ನ ಮನೆಯ ದೇವರನ್ನು ಒಬ್ಬಂಟಿಗಾಗಿ ವಾಯುವರ ಕಂಡು ಬಂದವಳ ಮೇಲೆ ಬಲಾತ್ಕರಿಸಲು ನಾಚಿಕೆಯಾಗುವುದಿಲ್ಲವೇ? ಸಿರಿದರ ಎಂಬ ಸಕ್ಕಿನಿಂದ ಸಿಕ್ಕವರ ಮೇಲೆ ಸಿಟ್ಟಿನ ನುಡಿಗಳನ್ನಾಡುವ ಸಿರಿತನ ಸೋಗಿನ ಶಿರೋಮಣಿ. ಜಾಣನಂತೆ ಬಂದ ದಾರಿಲಿದು ಹಿಂತಿರುಗುವೆಯೋ ಅಥವಾ ಕೋಣನಂತೆ ಪ್ರಾಣವರ್ಪಿಸುವೆಯೋ? ಓಹೋ, ಯಮಪುತ್ರ, ಪ್ರಾಣ ತೆಗೆಯುವಂತೆ ಪ್ರಾಣ. ಈಗ ನೋಡು, ಯಾರ ಪ್ರಾಣ ಯಾರ ಕೈಯಲ್ಲಿದೆ ಎಂದು. ಹಸಿ ಹಾಲೆಂದು ಬಿಸಿ ಹಾಲಿಗೆ ಬಾಯಿ ಹಾಕಿ ಬಾಯಿ ಸುಟ್ಟುಕೊಂಡ ಕಳ್ಳ ಬೆಕ್ಕಿನ ಬರಾಯಿತು ಇರೋದು. ಮಂಜುಳಾ, ನೀನೊಪ್ಪಿದರೆ ಇವನ ಹಣೆ ಬರವನ್ನೇ ಬದಲಾಯಿಸಿ ಕಾಲನ ಅತಿಥಿಯನ್ನಾಗಿ ಮಾಡುವೆ. ಬೇಡ ಬೇಡ, ಈ ರೀತಿ ಕೊಲೆಯ ಸುಲಿಗೆ ನನಗೆ ಸರಿ ಕಾಣಲಾರದು. ಇನ್ನೊಂದು ಸಾರಿ ನನ್ನಂತ ಹೆಣ್ಣಿನ ಮೇಲೆ ಕಣ್ಣು ಹಾಕುವುದಿಲ್ಲ ಅಂತ ಇವಳಿನ ಭಾಷೆ ತೆಗೆದುಕೊಂಡು ಕಳಿಸಿಬಿಡು.
ಆಯ್ತು, ಇನ್ನೊಮ್ಮೆ ಯಾವ ಹೆಣ್ಣಿನ ಬಾಳಿಗೆ ಬೆಂಕಿ ಇಡಲಾರೆ. ನನ್ನ ತಪ್ಪನ್ನು ಮನ್ನಿಸಿ. ಮೂರ್ಖ, ಮಾನವೀಯ ಮಾನಕ್ಕೆ ಕೈ ಹಾಕಿ ಮನ್ನಿಸನ್ನರನ್ನು ಆಚಿಕೆಯಾಗುವುದಿಲ್ಲವೇ? ಪ್ರಥಮ ಬರದ ಕ್ಷಮೆಗೆ ಪಾತ್ರ ಎಂಬಂತೆ ಈ ದೇವತೆ ನಿನ್ನನ್ನು ಕ್ಷಮಿಸಿದ್ದಾಳೆ. ಹೋಗು, ಇನ್ನು ಮೇಲಾದರೂ ಇಂಥ ಕಾರ್ಯಕ್ಕೆ ಕೈ ಹಾಕದಿರೋ. ಮಂಜುಳಾ, ಕ್ಷಮಿಸಿ ನಮ್ಮೂರ ನಾಗರಿಕ ವರ್ತನೆಗೆ. ನಿಜವಾಗಿ ನಾನು ನಿಮ್ಮ ನಡೆ ನುಡಿಗಳಿಗೆ ಮೂಕಳಾಗಿ ನಿಂತಿದ್ದೇನೆ. ನೀವು ಮಾಡಿರುವ ಈ ಉಪಕಾರಕ್ಕೆ ನಾನು ಯಾವತ್ತೂ ಮರೆತಿಲ್ಲ. ಮಂಜುಳಾ, ನೀನು ತಪ್ಪು ತಿಳಿದಿದ್ದರೆ ಈ ಋಣಭಾರವನ್ನು ಕಳೆದುಕೊಳ್ಳುವ ಮಾರ್ಗವೊಂದನ್ನು ಸೂಚಿಸುತ್ತೇನೆ. ನೀವು ಉಪಚರಿಸಿದ್ದರೆ ಇವತ್ತು ನಾನು ಆ ನೀಚನ ಕೈಯಲ್ಲಿ ಶೀಲಗೆಟ್ಟವಳಿಗೆ ಹೋಗ್ತಾ ಇದ್ದೆ. ಕೇಳಿ, ಸಂಕೋಚ ಇಲ್ಲದೆ ಅದೇನು ಅಂತ. ನಾನು ನಿನ್ನನ್ನು ಪಾಣಿಗ್ರಹಣ ಮಾಡಿಕೊಳ್ಳಲು ಇಚ್ಛಿಸುತ್ತೇನೆ. ನಾಗರಾಜ್, ವಂಚನೆಯ ಮಾತನ್ನು ತೆಗೆದುಹಾಕಿ ಏನಿನ ಮಾತಿಗೆ ಒಪ್ಪಿಕೊಳ್ಳಲು ಸದಾ ನಾನು ಸಿದ್ಧವಾಗಿ ನಿಂತಿರುವೆ. ಮಂಜುಳಾ, ಮೋಸದ ಪ್ರೇಮ ನಾಟಕವಾಡಲು ಹೂವಿಂದ ಹೂವಿಗೆ ಹಾರುವ ದುಂಬಿ ಆ ಚಂದ್ರನೆಂದು ತಿಳಿದ ಯಾರನ್ನನ್ನು ಶಕುಂತಲೆಯ ಮೋಹಕ ನುಡಿಗೆ ಮುಗ್ಧ ನುಡಿಗೆ ಮಾರುವುದ ದುಷ್ಯಂತನಂತೆ ಈ ನಾಗರಾಜ. ಸಂಶಯ ಕಾಸ್ಪದ ಕೊಡದೆ ನಿನ್ನ ಪ್ರೀತಿಯನ್ನು ನನಗೆ ಅರ್ಪಿಸಿ ನನ್ನ ಮಡದಿಯಾಗಿ ಮನ ಬೆಳಗುವ. ಆ ಅಷ್ಟೊಂದು ಭಾಗ್ಯವಂತನೇ ನಾನು. ನನ್ನ ಯಾವತ್ತು ಮಾನವನ್ನು ಕಾಪಾಡಿದ ಈ ದೇವರಿಗೆ ದಾಸಿ ಆಗುವ ಭಾಗ್ಯವನ್ನು ಕಸಿದುಕೊಳ್ಳಬೇಡ ದೇವ. ಅಂತೂ ನನ್ನಾಶೆ ಎಂಬ ಹಕ್ಕಿಗೆ ನೀನೊಪ್ಪಿಗೆ ಎಂಬ ರೆಕ್ಕೆಯನ್ನೆತ್ತು ನನ್ನನ್ನು ಪ್ರೇಮದ ಆಕಾಶದಲ್ಲಿ ಹಾರಾಡುಗೆ ಮಾಡಿದೆಯಲ್ಲ. ಈ ಸಂತೋಷದ ಸವಿ ನೆನಪಿಗಾಗಿ ನುಡಿಸಬೇಕಾಗಿದೆ ಒಂದು ಗಾನ. ಭಾಗವನಪಾಗುವುದು ವರ್ಣಿಸ ಸಾಧ್ಯವಾದ ಬಂಗಾರದ ಬನ.
ಮಂಜುಳಾ, ನಿನ್ನ ಮಧುರದವರೆಗೆ ಮನಸ್ಸೋತು